ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್? ಎಸ್ ಮೇಡಮ್, ನೀ ಬರುವಿಕೆ ನೋಡಿ ನಿಮಗೆ ದಾರಿ ಬಿಡಬೇಕೆಂದೇ ಈಗ ನಾನು ಜಾತಕದ ಪಕ್ಷಿಯಂತೆ ಕಾತುರನಾಗಿ ಕಾಯ್ತಾ ಅಂತಿದ್ದೆ. ಬಂದೇ ಬಿಟ್ಟರಲ್ಲ, ತಾವು ಇಷ್ಟು ಆತುರಿಂದ ಎಲ್ಲಿ ಹೊರಟಿದ್ರಾ? ನಾನು ಎಲ್ಲಿಗಾದ್ರೂ ಹೊರಡ್ಲಿ, ಅದನ್ನ ಕೇಳಲಿಕ್ಕೆ ನೀನ್ ಯಾರು? ನಾನು ಯಾರು? ಕೇಳು ಸಹಿತ ಕೇಳು. ಅರ್ಜುನಲ್ಲಿ ಇರಬೇಕಾದ ಛಲ, ಭೀಮಣ್ಣಲ್ಲಿ ಇರಬೇಕಾದ ಫಲ, ಶಕುನಿಯಲ್ಲಿ ಇರಬೇಕಾದ ಕುಲ ಅಂತ ಕಲೆಯನ್ನು ಮೈಗಂಟಿಸಿಕೊಂಡ್ರು ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪರಮಾಪ್ತ ಶಿಕಾರಿ ರಾಜಾನೂ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ನನಗೆ ದಾರಿ ಬಿಡಿ. ನಿಮಗೆ ದಾರಿ ಬಿಡಬೇಕೆಂದೇ ಈಗ ನಾನು ಅಡ್ಡೈಸಿ ನಿಂತಿದ್ದೇನೆ. ಏಕೆಂದರೆ 18 ವರ್ಷ ತುಂಬಿದರೂ ಇನ್ನೂ ನಿನ್ನ ಕೊರಳಿಗೆ ತಾಳಿ ಎಂಬ 3 ಗಂಟು ಬಿದ್ದಿಲ್ಲವೆಂದರೆ ಬಂಟನಾದ ನಾನು ನಿನ್ನ ಕೈ ಹಿಡಿದು ನೆಂಟಸ್ತಿಕೆ ಬೆಳೆಸಬೇಕೆಂದು ಬಂದಿರುವೆ. ಕಂಠಶ್ರೀಯಾದ ನೀನು ನನ್ನ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ ಬಂಟನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ, ಒಪ್ಪಿಕು. ಮುಚ್ಚೋ ಬಾಯಿಯ ವಿವೇಕಿ. ಹಾಗೆ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯಾಗೆಂದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋದಿತು. ಎಚ್ಚರ, ಎಚ್ಚರ, ನನಗೆ ಎಚ್ಚರ. ಅದು ಈ ಶಿಕಾರಿ ರಾಜ ಹೋಲಿ ಕಾಳಿಂಗನಿಗೆ ಎಚ್ಚರ. ಕೊರಳಿಗೆ ಹಾವು ಸೊತ್ತಿಕೊಂಡು ಹರಣೆ ಒಂದು ಕ್ಷಣ ನಡುಗಿದಾಗ ನನಗೆ ನೀನೆತ್ತಲ ಹೆಣ್ಣು ಸಹಿತ, ನನಗೆ ನೀನೆತ್ತಲ ಹೆಣ್ಣು. ಸೀತೆ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿಯೊಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದನ್ನು ನೀ ನೆನೆದುಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಮಾಯದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತುಂಬ ಯೂಡಿ ಹುಟ್ಟಿದ್ದನ್ನ ನೀನು ನೆನಪಿಸಿಕೋ ಒಂದು ಕ್ಷಣ. ಇತಿಹಾಸ ಬಲ್ಲವಳಂತೆ ಬೊಬ್ಬಿಡಬೇಡ ನನ್ನ ಮುಂದೆ. ಇವನು ಕಲ್ಲಿಗಣ ಮಗ ಪ್ರಬುಲ್ಲ ಕಾಳಿಂಗ. ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಸೀತೆಯಂತೆ ಹೊತ್ತೊಯ್ಯುವೆ ಜೋಕೆ. ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಂದ. ಗಂಡನಿಲ್ಲದ ನಿನ್ನನ್ನು ತೊಂಡು ಬಟ್ಟೆ ಇಲ್ಲದ ನಿಲ್ಲಿಸಿ ಅಲ್ಲಿಗೆ ಅಂತ ನಿನ್ನ ಮೈಮಣ ತುಂಬಿದ ನಿನ್ನ ನಿತಂಬರಗಳನ್ನು ಚಪ್ಪರಿಸಿ ಅಪ್ಪಿಸು ಅಪ್ಪಿಗೆಯಲ್ಲಿ ಅಪ್ಪಿ ಶಬ್ದ ಪದಿ ತುಳಿಸುವೆ ತಾಳಿ ಕಟ್ಟಿ. ಅರೆ ಬಾ, ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ಬರ್ತಾನೋ ಬಂಡ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪ ದಂಡದಲ್ಲಿ ಕೈ ತೊಳೆದು ಅವಳು ಸಿಕ್ಕಂತೆ ಗುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗಾಗಿ ಕೈಯಲ್ಲಿ ಕೊಡ್ಲಿ ಹಿಡಿದು ಸೆಟ್ಟು ಬಾರಿಸಿ ಬರ್ತಾನೆ ನನ್ನ ಗಂಡನಾಗಿ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ಸಾವಿತ್ತಾ, ನಾನೇ ಇಂದಿನಿಂದ ನಿನ್ನ ಪರ್ಮನೆಂಟ್ ಗಂಡ. ಅರೆ ಬಾ. ಕಾಳಿಂಗ, ಅಮಾಯಕ ಒಂಟಿ ಹಣ್ಣಿನ ಮೈ ಮೇಲೆ ಹೋಗಿದೆಯಾ ಮಗನೇ? ಸರಿ ಹಿಂದಕ್ಕೆ. ನನ್ನ ಈ ಪ್ರೇಮ ಕದ್ದಾಲಿಕೆ ಎದ್ದು ಬಂದವ ನೀನ್ಯಾವನಲೇ? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ 10 ತಲೆ ರಾವಣನ ಕತ್ತರಿಸಿದ ಶ್ರೀರಾಮ. ಇಂದು ಈ ಸವಿತಾಗಾಗಿ ನಿನ್ನ ಚಂಡು ಕಡಿಯಲು ಓಡೋಡಿ ಬಂದ ಗಂಡುಗಲಿ ಪುಂಡ ಬಲರಾಮ. ಲೇ ಬಲರಾಮ,
ಕರಿಯ ನನ್ನ ಕುಸ್ತಿಯಲ್ಲಿ ಹೋಗೋದು ಗೆದ್ದೆ ಎಂದ ಮಾತ್ರಕ್ಕೆ ಪುಂಡ ಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ. ನನ್ನ ತಂಟೆಗೆ ನೀ ಬರಬೇಡ. ಅಕಸ್ಮಾತ್ ಬಂದ್ರ ನಿನ್ನ ಹೆಣ ಇಲ್ಲೇ ಬೀಳುತ್ತೆ. ಹುಷಾರ್. ಸ್ಟೇಟ್ ರೌಡಿ ಲಪಂಗ ನನ್ನ ಮಗನೇ, ನಾನಾರು ಗೊತ್ತೇ? ನಿಮ್ಮಂತ ಕತ್ತೆ ನರಿನ ಹೆಣ್ಮಕ್ಕಳನ್ನ 10 ಸೆಕೆಂಡ್ನಲ್ಲಿ ಸಾಯಿಸಿ ತಿಂದು ತೇಗುವ ಭಕ್ಷಕನಿದ್ದೇನೆ ಮಗನ, ಭಕ್ಷಕನಿದ್ದೆ. ಶಿಕ್ಷಣದ ನೀತಿ ನೀ ತಿಳಿದು ಈ ಕನ್ನಡದ ಗರತಿ ಮಾತೆಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿಬಿಡು. ಇಲ್ಲ ಅಂದ್ರೆ ಆ ಚಂದ್ರ ಮೂಡಿ ಬರುವುದರೊಳಗಾಗಿ ಈ ನಿನ್ನ ರಂಧ್ರಗಳನ್ನ ಆ ಹಿಂದೂಧರನ ಬೆಳಕಿನಲ್ಲಿ ಪಚ್ಚಿ ಮಣ್ಣಾಗ ಹಕ್ಕಿ ಮುಚ್ಚಿ ಬಿಡ್ತೀನಿಲೇ. ಹುಷಾರ್. ಕ್ಷಮೆ. ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನ್ನದೇ ಕಣು. ಲೇ ಕಾಳಿಂಗ, ಈ ಹಣ್ಣನ್ನ ನಿನ್ನ ಕೈಗೆ ಒಪ್ಪಿಸಿ ಹೋಗ್ಲಾಕ ನಾನೇನು ಹೇಡಿಯ ಕುಲದಾಗ ಹುಟ್ಟಿಲ್ಲಲೇ ಮಗನ. ಕರಕೆ ಕಂಕಣ ಕಟ್ಟಿ ರಣಕ್ಕ ವೀಳೆ ಕೊಟ್ಟು ಒಂದ ಸಲ ಕೈ ಎತ್ತಿ ಸಡ್ಡ ಹೊಟ್ಟ ಇಡೀ ರಣರಂಗನ ನಡುಗ್ತೈತ್ಲೇ ಮಗ. ನಾವು ಕನ್ನಡಿಗರ ವೀರ ಕನ್ನಡ ತಾಯಿಯ ಮಕ್ಕಳ. ನಮ್ಮ ಗುರ್ತ ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟನ ಮುಟ್ಟಿದ್ರ ಬಿಡುವುದಿಲ್ಲ. ಇನ್ನ ಈ ಸ್ವಂತ ಹೆಣ್ಣನ್ನ ಮುಟ್ಟಿದ್ರ ಬಿಡ್ತೀವ ಮಗನ. ಒಟ್ಟಿದ ಆ ಕೈ ಇಂಚಿಂಚಾಗಿ ಕತ್ತರಿಸಿ ಹಾಕ್ತಿಲ್ಲೇ ಮಗನ. ಬಾ ಗಂಡಸ ಹಾಗೆ ಮುಂದಕ್ಕೆ. ಓಕೆ, ಪರವಾಗಿಲ್ಲ. ನಿನ್ನ ಕನ್ನಡದ ನೋಡಿ ಇದೊಂದು ಸಮಯ ಹೋಗ್ಲಿ. ಇನ್ನೊಂದು ಸಾರಿ ಸಿಕ್ಕಾಗ ತೋರಿಸ್ತನು ಈ ಕಾಳಿಂಗನ ನೋಡಿ. ಬರ್ತೇನೆ. ಹುಷಾರ್. लातों की भूत बातों से नहीं मानते. जा रे कुत्ते जा. ಹಾ ಸವಿತಾ, ಏನಿದು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ದೇವರು. ತಡ ಮಾಡದೆ ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿ ಅಂತ ನಿಮ್ಮ ಕಾಲಿಗೆ ಬೀಳು. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ತೀರಾ ಹತ್ತಿರ ಸಮೀಪ ಬರ್ತಾ ಇದೆ. ಮನೆಯಲ್ಲಿ ನಮ್ಮನ್ನ ನಿಮ್ಮನ್ನರಿಗೆ ಹೇಳಿ ಆ ಕಾರ್ಯ ಬೇಗ ಮಾಡಿಸ್ತೀನಿ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನ ಸತಿಯೆಂದು ಸ್ವೀಕರಿಸುವೆ. ಬಾ. ಈ ಸಂತೋಷದ ಕ್ಷಣದಲ್ಲಿ ನನ್ನೊಂದಿಗೆ ಹಾಡಿರೊಂದು ಮಧುರ ಗೀತೆಯಲ್ಲ. ಸುನಿ ಬಂಗಾರಿ ನನ್ನ ಪ್ರೀತಿ ಸುಹುಡಿ ನನ್ನ ಪ್ರಾಣಿ ಸಿಕ್ಕಾರಿ ನನ್ನ ಜೀವದಾರಿ ಎದೆಯ ಬಳಗ ನಿನ್ನ ಹೆಸರ ನಿನ್ನ ಚಿಂತಿ ಮನಸ ಬಳಗ ನನ್ನ ಪ್ರೀತಿ ಬಳಗ
ಕನಸು ನೀ ಬಂಗಾರಿ ನನ್ನ ಪ್ರೀತಿಗೆ ಸೋತು ಹೋದೆನೆ ನನ್ನ ಪ್ರಾಣ ನೀ ಕಾಲ ಸಿಂಗಾರಿ ನನ್ನ ಜೀವದಾರಿ ಎದೆಯ ಒಳಗ ನಿನ್ನ ಹೆಸರ ನೀನು ಅಂದ್ರ ನನಗ ಹಗಲು ರಾತ್ರಿ ನಿನ್ನ ಚಿಂತಿ ಮನಸ ಒಳಗ ನೀನ ಮುಂದೆ ಕೇಳಗಲದೆ ನನ್ನ ಜೀವದ ವರದಿ ನನ್ನ ಪ್ರೀತಿ ಒಳಗ ನೀನು ಸಾಕಾಣದಿ ಸವಿತಾ ಬನ್ನಿ ಹೋಗೋಣ. ಒಳಗೆ